ಕನ್ನಡದಲ್ಲಿ ಒಂದು ಹಳೆ ಮಾತಿದೆ, ಕತ್ತೆಯ ಹಿಂದೆ ಮತ್ತು ದೊಡ್ಡವರ ಮುಂದೆ ಯಾವತ್ತೂ ಹೋಗಬಾರ್ದಂತೆ. ಬಿಕಾಸ್ ಕತ್ತೆಯ ಹಿಂದೆ ಹೋದರೆ ಅದು ಒದಿಯುವಂಥ ಚಾನ್ಸಸ್ ಎಷ್ಟಿರುತ್ತೋ ಅದೇ ಥರ ಜೀವನದಲ್ಲಿ ನೀವು ಇನ್ನೊಬ್ಬರನ್ನ ಹಿಂದೆ ಹಾಕಿ ಮುಂದೆ ಬೆಳೀತಿದ್ದೀರಾ ಅಂತ ಗೊತ್ತಾದಾಗ ಅವರು ನಿಮ್ಮನ್ನು ಒದಿಯುವಂಥ ಚಾನ್ಸಸ್ಸು ಅಷ್ಟೇ ಇರುತ್ತೆ. ಯಾಕಂದರೆ ಜೀವನದಲ್ಲಿ ನೀವು ಚೆನ್ನಾಗಿರಬೇಕು ಅಂತ ಎಲ್ಲರೂ ಇಷ್ಟಪಡ್ತಾರೆ, ಬಟ್ ಅವರಿಗಿಂತ ಚೆನ್ನಾಗಿರಬೇಕು ಅಂತ ಯಾರೂ ಇಷ್ಟಪಡಲ್ಲ. ಅದೇ ಥರ ನೀವು ಬೆಳಿಬೇಕು ಅಂತ ಎಲ್ಲರೂ ಕೂಡ ಇಷ್ಟಪಡ್ತಾರೆ, ಬಟ್ ಅವರಿಗಿಂತ ಜಾಸ್ತಿ ಬೆಳೆಯೋದು ಯಾರಿಗೂ ಕೂಡ ಇಷ್ಟ ಆಗಲ್ಲ. ಸೊ ಜೀವನದಲ್ಲಿ ನೀವು ದೊಡ್ಡ ಮಟ್ಟಕ್ಕೆ ಬೆಳೆಯುವವರೆಗೂ ಮತ್ತು ಬಲಿಷ್ಠರಾಗುವವರೆಗೂ ಕತ್ತೆಯ ಹಿಂದೆ ಮತ್ತು ದೊಡ್ಡವರ ಮುಂದೆ ಯಾವತ್ತೂ ಹೋಗ್ಬಿಡಿ. ಬಿಕಾಸ್ ನೀವು ಒಂದು ಕತ್ತೆಯ ಹಿಂದೆ ಹೋಗಿ ನಿಂತ್ಕೊಂಡ್ರೆ ಅದು ನಿಮ್ಮನ್ನು ಒದಿದೆ ಬಿಟ್ಕೊಡ್ಬೋದು, ಬಟ್ ಜೀವನದಲ್ಲಿ ನೀವು ಇನ್ನೊಬ್ರಿಗಿಂತ ಮುಂದೆ ಹೋಗ್ತಿದ್ದೀರ ಅಂತ ಗೊತ್ತಾದಾಗ ಜನ ನಿಮ್ಮನ್ನು ಒದ್ದೇ ಒದಿತಾರೆ, ನಿಮ್ಮ ಕಾಲನ್ನು ಎಳೆದೇ ಎಳಿತಾರೆ, ನಿಮ್ಮ ದಾರಿಗೆ ಕಲ್ಲು ಮುಳ್ಳುಗಳನ್ನು ಹಾಕ್ತಾರೆ. ಸೊ ಜೀವನದಲ್ಲಿ ನಿಮ್ಮ ಪರಿಶ್ರಮ ಯಾವಾಗಲೂ ಕೂಡ ಗೌಪ್ಯವಾಗಿರಲಿ, ಬಟ್ ನೀವು ಗೆದ್ದ ಮೇಲೆ ನಿಮ್ಮ ಸಂಭ್ರಮ ಇಡೀ ಊರಿಗೆ ಮುಟ್ಟುವಂತಿರಲಿ.